ನನ್ನ ಹೆಸರು ಶ್ವೇತಾ ಶಂಕರ್ ಅಂಡ್ಗಿ. ನಾನು 11ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕವಿತೆಯ ಶೀರ್ಷಿಕೆ ತಾಯಿ. ನಿನ್ನ ಅಪ್ಪುಗೆ ನನ್ನ ಮೆಚ್ಚುಗೆ, ನಿನ್ನ ಪ್ರೀತಿ ಮಮತೆ ನನ್ನ ಜೊತೆ. ಸುರಿಯುವ ಮಳೆಯಲ್ಲಿ ನೆನೆಯುವ ಮುನ್ನ ಆಡೋಣ ಬಾ ಅಂಗಳದಲ್ಲಿ ಬಣ್ಣ. ಸುರಿಯುವ ಮಳೆಯಲ್ಲಿ ನೆನೆಯುವ ಮುನ್ನ ಆಡೋಣ ಬಾ ಅಂಗಳದಲ್ಲಿ ಬಣ್ಣ. ದೇವರು ಕಾಣಲಿಲ್ಲವೆಂದು ಮರುಗುವುದು ತಪ್ಪು, ತಾಯಿ ನಿನ್ನ ನೋಡಲು ಪ್ರೇಮವೇ ಹೆಚ್ಚು. ನನ್ನ ಪ್ರಾಣ ದಾನ ನಿನ್ನದು, ನೀ ಕೊಟ್ಟ ಸಂಸ್ಕಾರ ಯಾರಿಗೆ ಹೋಲುವುದು. ಜಗದಲ್ಲಿ ನಿನಗಿಂತ ದೊಡ್ಡವರಾರು, ಘೋಷಿಸುವೆ ಎಲ್ಲೆಡೆ ನೀನೇ ನನ್ನ ಗುರು. ಪ್ರೀತಿಯ ಕೈತುತ್ತು ಅದು ನನ್ನ ಸೊತ್ತು, ಸವಿಗಾನ ಹಾಡುತ್ತಾ ಮಲಗಿಸುವೆ ಕಷ್ಟಗಳ ಹೊತ್ತು. ಸಂಗೀತದ ನಾದದಲ್ಲಿ ಸವಿಯೊಂದು ಸಾರುತ್ತಿರಲಿ, ಮನದಾಳದಾಸೆಯೊಂದು ಕಣ್ಣು ತುಂಬಿ ಹಾಡಲೆಂದು. ಸಂಗೀತದ ನಾದದಲ್ಲಿ ಸವಿಯೊಂದು ಸಾರುತ್ತಿರಲಿ, ಮನದಾಳದಾಸೆಯೊಂದು ಕಣ್ಣು ತುಂಬಿ ಹಾಡಲೆಂದು. ನೀ ನಗುತ್ತಿರು ಮನದಲ್ಲಿ ಹರಿಸು ಬಾ ಜೊತೆಯಲ್ಲಿ, ಚಂದ್ರನಿಗೆ ಕೈ ಮಾಡಿ ತೋರಿ ಹೇಳುವೆ ಕಥೆಯೊಂದು, ನಾ ಬರುವೆ ಕೇಳಲು ಆ ಸುಂದರ ಗಾನವನ್ನು. ಕಷ್ಟಗಳ ಹೊತ್ತು ಸಾಕಿರುವೆ ಸುಖವಾಗಿ, ಮರೆಯಲಿ ಹೇಗೆ ನಾನಿನ್ನ ಮಗುವಾಗಿ. ಕಷ್ಟಗಳ ಹೊತ್ತು ಸಾಕಿರುವೆ ಸುಖವಾಗಿ, ಮರೆಯಲಿ ಹೇಗೆ ನಾನಿನ್ನ ಮಗುವಾಗಿ. ಕರುಳಿನ ಬಳ್ಳಿ ದೂರಾದರೂ ಕೇಳದು, ಸಿರಿಯಾಗಿ ಬಂದದ್ದು ಕೊನೆತನಕ ಇರದು. ಕರಜೋಡಿಸಿ ಹಾಡುವೆ ಶಿರಬಾಗಿ ಕೇಳುವೆ, ನನ್ನ ಗುರಿ ಸಾಧಿಸಲು ಧೈರ್ಯವ ತೋರಿರುವೆ. ಈ ಜೀವ ನಿನಗಾಗಿ ಯಾರೂ ಇಲ್ಲದ ಮನೆಯಲ್ಲಿ, ನಾನೇ ನಿನ್ನ ಕೂಸುಮರಿ. ಆಕಾಶದ ಸುಂದರ ತಾರೆ ನೀನು, ನಿನ್ನ ನೋಡಿ ನಗುವ ಬಾಲೆ ನಾನು. ಆಕಾಶದ ಸುಂದರ ತಾರೆ ನೀನು, ನಿನ್ನ ನೋಡಿ ನಗುವ ಬಾಲೆ ನಾನು. ಸ್ವಚ್ಛಂದದ ಮನಸ್ಸಿನ ದೇವತೆ ನೀನು, ನಿನ್ನ ಮಡಿಲಿನ ಮುದ್ದು ಮಗು ನಾನು. ಸಾರುತ್ತಿದೆ ಮನಸ್ಸು ಅದು ನಿನ್ನ ಕನಸು, ಶಿಲ್ಪಿಯಾಗಿ ನೀ ಕೆತ್ತುವೆ ಶಿಲೆಯಾಗಿ ನಾ ಹಾಡುವೆ. ಸಂಕಟದಲ್ಲಿ ಇರುವ ಸುಖ ಸಂತತದಲ್ಲಿ ಬೆರೆಸುವೆ ಸುಖ. ದೇವರು ನಾಚಿ ನೀರಾದನು ನಿನ್ನ ಮಮತೆಯಲ್ಲಿ, ಪಾದವ ತೊಳೆದನು ನೀ ಹಾಡಿದೆ ಲಾಲಿ. ಕಣ್ಣೀರಿನ ಕಥೆಯನ್ನು ಕೇಳಿದೆ ನಾ ನಿನ್ನಲ್ಲಿ, ಬದುಕಲ್ಲಿ ಆಸೆಯನ್ನು ಬೆಳೆಸಿದೆ ನೀ ನನ್ನ ಮನದಲ್ಲಿ. ಧರ್ಮದ ಅರ್ಥ ಸತ್ಯದ ಮಾರ್ಗ, ಕರ್ಮದ ಅರ್ಥ ಎಲ್ಲವೂ ಸ್ವಾರ್ಥ. ನೇಸರನಿಲ್ಲದೆ ಬೆಳಕಿಲ್ಲ, ಕನಸೇ ಇಲ್ಲದ ಮನವಿಲ್ಲ. ತಾರೆಗಳಿಲ್ಲದೆ ಸಾಗರವಿಲ್ಲ, ತಾಯಿ ನೀನಿಲ್ಲದೆ ಜೀವನವೇ ಇಲ್ಲ. ನಿನಗಾಗಿ ಬಾ ನೀನಾಗಿ ಬಾ ಕನಸಿಗೆ ಶಕ್ತಿ, ಬೇಕಿಲ್ಲ ನನಗೆ ಯಾವುದೇ ಆಸ್ತಿ. ನಿನ್ನ ಮೇಲೆ ಇರಲಿ ನನ್ನ ಭಕ್ತಿ, ಕರಜೋಡಿಸಿ ಬೇಡುವೆ ನೀಡು ಬಾ ಮುಕ್ತಿ. ಧನ್ಯವಾದಗಳು. ಇಲ್ಲಿ ಪ್ರೈಮರಿ ಸ್ಕೂಲ್ದಲ್ಲಿ ಓದ್ಕೊಳ್ತೇನೆ ಬಂದೀನಿ ಅಂತ. ನನ್ನ ಶಿಕ್ಷಕರಾದಂಥ ತುಂಗಳ ಸರ್ ಮತ್ತು ಕಾಂಬ್ಳೆ ಸರ್, ಕಟ್ಟಿಮನಿ ಸರ್ ಇವರು ಭಾಳ ಹೃತ್ಪೂರ್ವಕದಿಂದ ನನಗೆ ತುಂಬ ಚೆನ್ನಾಗಿ ಅಂದ್ರೆ ಹೇಳಿಕೊಟ್ಟಾರ್ರಿ. ಎಲ್ಲ ಸಂಸ್ಕಾರವನ್ನು ಹೇಳಿಕೊಟ್ಟಾರಂತ ತಪ್ಪಾಗೋದಿಲ್ಲ ರೀ. ಈ ವೇದಿಕೆಯಲ್ಲಿ ಅವ್ರ ಹೆಸರು ತೋಳಿಕಂದ್ರೆ ತಪ್ಪಾಗ್ತೈತೆ ರೀ. ಅದಕ್ಕೆ ನಾ ಅವ್ರಿಗೆ ಯಾವತ್ತೂ ಋಣಿಯಾಗಿರ್ತೇನೆ ರೀ ಶಿಕ್ಷಕರಿಗೆ. ಧನ್ಯವಾದಗಳು. ಧನ್ಯವಾದಗಳಮ್ಮ.